परमात्मन गुड़ी विशेष कार्यक्रम के स्वागत नानु सौम्या मळली गंधद गुड़ी प्रीपेड प्रीमियर शो आरंभ आगिदे 45 कड़े गंधद गुड़ी पेड प्रीमियर शो आरंभ आगिरुवंतद्दु सैंडलवुड सेलिब्रिटी विशेष शोवन्न आयोजने माडलागित्तु इवत्तु प्रीपेड प्रीमियर शो इदीग आरंभ आगिदे 45 कड़े गंधद गुड़ी प्रीपेड शो आरंभ आगिरुवंतद्दु सैंडलवुड सेलिब्रिटी विशेष शो आयोजने माडलागिदे ओरायन मॉल नली गंधद गुड़ी स्पेशल शो शुरुवागिदे शो नली सैंडलवुड क्वीन रम्या रक्षित शेट्टी ऋषभ शेट्टी संतोष आनंद राम सेरी हलवरु भागियागिदारे सैंडलवुड सेलिब्रिटी विशेष प्रीमियर शो आयोजने माडलागित्तु ओरायन मॉल नली ईगा आ ओंदु शो गे सेलिब्रिटी आगमिसिदारे सुधामूर्ति पुनीत राजकुमार किरिय पुत्री विजय राघवेंद्र कुनाल गांजावाला युवराज कुमार राघवेंद्र राजकुमार सेरदंते हलवु सेलिब्रिटी ओरायन मॉल गे आगमिसिरुवंतद्दु आ दृश्यगळन्नु नावीग नोड्ता इद्दीवि शो आरंभ आगिदे 90 निमिषगळ सिनिमा गंधद गुडी सिनिमा मोदल प्रीमियर शो इदीग आरंभ आगिरुवंतद्दु 7 गंटेगे ई प्रीमियर शो इत्तु सैंडलवुड सेलिब्रिटी ओरायन मॉल अल्लि शो अन्न आयोजने माडलागित्तु ईग सद्य शो आरंभ आगिदे इदक्के सैंडलवुड हलवारु कलाविदरिगे आह्वान नीडलागित्तु अंतये सैंडलवुड सेलिब्रिटी स कुटुंब समेतरागि बंदु ई गंधद गुडी सिनिमावन्न वीक्षिस्ता इद्दारे 90 निमिषगळ काल ई ओंदु सिनिमा इरुवंतद्दु पुनीत राजकुमार अवर कडेय चित्र गंधद गुडी सिनिमावन्न सेलिब्रेट माडबेकु अंत ई हिंदे करे कोडलागित्तु अंतये उत्तम रेस्पॉन्स सिक्ता इदे सिनिमा टिकेट गळिगे आल्रेडि हलवारु कडेगळल्लि सोल्ड औट आगिरुवंतद्दु सद्य इदीग प्रीमियर शो आरंभ आगिदे अप्पू यावागलू नन्गे नन फेवरेट कोस्टार इदे कोने बारी नानु एल्लरू एक्चुअली अवर स्क्रीन नोडोदु सो इट्स वेरी इमोशनल वेरी ओवरवेलमिंग नानु कुतूहल नोडबेकंत इदीनि 100% आई एम गोयिंग टू क्राई अदोंदु ग्यारंटी बट I am looking forward to it because trailer nodidaga nanu tumbane hidustu photography is amazing and nanige I love nature and I love Appu both are there in the film so I'm going to watch it so that's it let's see Appu goskara nan dance madidu nan dance madvaglu kuda nan avarne nenesukota idde because kanditvaglu nan elladru tappu madididre Appu avaru nanna correct madavaru so I was thinking about him and Venice alli nav shooting madvaga yene nadittu anta I miss him a lot He'll always be my favorite co-star avarna yarnu replace madakagala gandhad gudi bandu last time ನೀವು ಅಪ್ಪುನ ಬಿಗ್ ಸ್ಕ್ರೀನ್ ಅನ್ನು ನೋಡೋದು ಸೊ ಎಲ್ಲರೂ ನೋಡಬೇಕು ಅಂತ ನಾನು ಆಸೆ ಪಡ್ತೀನಿ ಬಿಕಾಸ್ ಆ ಒಂದು ಸೂಪರ್ ಸ್ಟಾರ್ ಅವರ ಸ್ಕ್ರೀನ್ ಪ್ರೆಸೆನ್ಸ್ ಅವರು ಮಾತಾಡೋದು ಅವರು ಜೋವಿಯಲ್ ನೇಚರ್ ಪ್ರತಿಯೊಂದನ್ನೂ ಫಾರ್ ದ ಲಾಸ್ಟ್ ಟೈಮ್ ಆನ್ ದ ಬಿಗ್ ಸ್ಕ್ರೀನ್ ವಿಲ್ ಬಿ ಏಬಲ್ ಟು ಎಕ್ಸ್ಪೀರಿಯನ್ಸ್ ಇಟ್ ಸೊ ಐ ಥಿಂಕ್ ಎವ್ರಿಬಡಿ ಶುಡ್ ಗೋ ಆ್ಯಂಡ್ ವಾಚ್ ಇದು ನಮ್ಮ ಹೆಮ್ಮೆ ಆಕ್ಚುಲಿ ಸೊ ಐ ಥಿಂಕ್ ವಿ ಶುಡ್ प्रीमियर शो गे हलवारु सेलिब्रिटी आगमिसिदारे इदे संदर्भदल्लि प्रज्वल देवराज हागे देवराज इब्रू कूड नम्म प्रतिनिधि सतीश जोते मातादिदारे अप्पु बग्गे गंधद गुडि सिनिमाद बग्गे तम्म अनिसिके अभिप्राय हंचिकोंडिदारे अवरु एनु मातादिद्रु बन्नि नोडोण प्रज्वल देवराज अवर कुटुंब समेत बंदिद्दारे अवरन्ने मातादिस्ता होण सर अदु तुंबा ओंदु नोविन विचार अंत अन्नबहुदु ಅಪ್ಪು ಸರಿಲ್ಲದೆ ಅವರ ಒಂದು ಸಿನಿಮಾನ ನೋಡೋದಕ್ಕೆ ಕುಟುಂಬ ಸಮೇತ ಬರ್ತೀರಿ ನೀವು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದನ್ನೇ ಮೊನ್ನೆ ಪುನೀತ ಪರ್ವದಲ್ಲಿ ನಾನು ಹೇಳ್ತಿದ್ದೆ ಬಟ್ ಅವತ್ತು ಇಡೀ ಕುಟುಂಬ ಎಲ್ಲರೂ ಸೇರಿ ನಮ್ಮ ಮೇಲೆ ಅವರನ್ನ ಬರಿ ಆನಂದಿಸಬೇಕು ಸೆಲೆಬ್ರೇಟ್ ಮಾಡಬೇಕು ಅವರನ್ನ ಅಂತ ಎಲ್ಲರೂ ಡಿಸೈಡ್ ಮಾಡಿದೀವಿ ಗಂಧದ ಗುಡಿ ಖಂಡಿತವಾಗ್ಲೂ ತುಂಬಾ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ ಅದಾಗ್ಲೇ ಪುನೀತ ಪರ್ವದಲ್ಲಿ ಪ್ರೂವ್ ಆಗಿದೆ ಸೊ ಅಪ್ಪರ ಮೇಲೆ ಇರೋ ಪ್ರೀತಿ ಅದೇ ಪ್ರೀತಿ ಗಂಧದ ಗುಡಿ ಮೇಲೂ ಇರುತ್ತೆ ಈವನ್ ದೋ ವಿ ಮಿಸ್ ಹಿಮ್ ಲೆಟ್ಸ್ ಸೆಲೆಬ್ರೇಟ್ ಹಿಮ್ ದೇವರ ಸರ್ ನಿಮಗೆ ಅಪ್ಪು ಸರ್ದು ಸಾಕಷ್ಟು ನೆನಪಿರುತ್ತೆ ಒಡನಾಟ ಯಾಕೆಂದ್ರೆ ಮೌರ್ಯ ಸಿನಿಮಾದಲ್ಲೂ ಕೂಡ ನೀವು ಅಪ್ಪು ಸರ್ ತಂದೆ ಪಾತ್ರದಲ್ಲೇ ನಟಿಸಿದ್ರಿ ಹೌದು ನಟಿಸಿದ್ವಿ ನೆನಪುಗಳು ಯಾವಾಗಲೂ ಹಸಿರಾಗೇ ಇರುತ್ತೆ ನಮಗೆ ಇವತ್ತು ಆಕ್ಚುಲಿ ನನಗೆ ಬಹಳ ಅದ್ಭುತ ಅನ್ಸೋದ್ರೆ ಏನಪ್ಪ ಅಂತ ಹೇಳಿದ್ರೆ ನಾವು ಕಲಾವಿದರು ಯಾವಾಗಲೂ ಒಂದು ಪಾತ್ರ ಮಾಡಬೇಕು ಆ ಪಾತ್ರ ಮಾಡಬೇಕು ಒಂದು ಸ್ಕ್ರಿಪ್ಟ್ ನೋಡಬೇಕು ಇನ್ನೂ ಹೆಸರು ಮಾಡಬೇಕು ಗಳಿಸಬೇಕು ಅಂತ ಇರುತ್ತೆ ಆದರೆ ಒಬ್ಬ ಕಲಾವಿದನ ಓಡೆ ಬೇರೆ ಆಲೋಚನೆಗಳಿರುತ್ತೆ ಅಂತ ತೋರಿಸ್ಕೊಳ್ಳೋದಕ್ಕೆ ಇದೊಂದು ಉದಾಹರಣೆ ಅಪ್ಪು ಅವರಲ್ಲಿರ್ತಕ್ಕಂಥ ಒಂದು ಆಲೋಚನೆ ನಮ್ಮ ವನಸಿರಿನ ನಮ್ಮ ವನಜೀವಿಗಳನ್ನ ಎಲ್ಲದನ್ನೂ ಜನಕ್ಕೆ ಪರಿಚಯ ಮಾಡಬೇಕು ತೋರಿಸ್ಬೇಕು ಅನ್ನೋತಕ್ಕಂಥ ಒಂದು ಪ್ರಯತ್ನ ಇದೆಯಲ್ಲ ಅದು ಬಹಳ ಅದ್ಭುತವಾದ ಪ್ರಯತ್ನ ಅದು ಅಸಾಧಾರಣ ಎಲ್ರಿಗೂ ಬರೋದಿಲ್ಲ ಬಂದರೂ ಸಹ ಈ ಮಟ್ಟಕ್ಕೆ ಇಳಿದು ಅವರೇ ಅದರಲ್ಲಿ ಓಡಾಡಿ ಮಾಡಿ
कलावधि अंत अद्भुत केस अपूर नमेंगे नेनपीटार अदान हब्ब रीतल आचरसोण चित्र एलू नोड़ याक्रे अपूर पटक प्रयत्न और आलोचने नमलक वन सिरी वन जीवी नम जन एलू नोड़ या का ना हम नोड़क नानू अस्टे बंडीपुर हमीरबाद नागरो इन मिस्ो का नम कर्नाटक आ का नोड़ साध्यव अद्ने तोर्स अद्भुतव आलोचने अपूर और ना तुम्हें थैंक्स अनुभवस्कुअ प्रज्वल देवराज देवराज कैमरा पर्सन योगेश्वर जो सतीश न्यूज़ 18 कन्नड़ बेंगलुरु ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ ವೆಲ್ಕಮ್ ಬ್ಯಾಕ್ ಪುನೀತ್ ರಾಜಕುಮಾರ್ ಅವರ ಕಡೆಯ ಸಿನಿಮಾ ಗಂಧದ ಗುಡಿ ಸಿನಿಮಾ ನಾಳೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ ಇವತ್ತು ಪೇಡ್ ಪ್ರೀಮಿಯರ್ ಶೋ ಆಯೋಜನೆ ಮಾಡಲಾಗಿತ್ತು ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳಿಗಾಗಿ ಒರಾಯನ್ ಮಾಲ್ ಅಲ್ಲಿ ಪ್ರೀಮಿಯರ್ ಶೋ ಆಯೋಜನೆ ಮಾಡಲಾಗಿತ್ತು ಪ್ರೀಮಿಯರ್ ಶೋ ಆರಂಭ ಆಗಿದೆ ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಬಂದಿದ್ದಾರೆ ಇದೆಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸತೀಶ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಸತೀಶ್ ಆಲ್ರೆಡಿ ಶೋ ಆರಂಭ ಆಗಿರುವಂತದ್ದು ಸಾಕಷ್ಟು ಜನ ಸೆಲೆಬ್ರಿಟಿಗಳು ಕೂಡ ಈಗ ಗಂಧದ ಗುಡಿ ಸಿನಿಮಾವನ್ನ ಥಿಯೇಟರ್ ಒಳಗಡೆ ವೀಕ್ಷಿಸ್ತಾ ಇದ್ದಾರೆ ಬಂದಂತ ಸೆಲೆಬ್ರಿಟಿಗಳೆಲ್ಲ ಗಂಧದ ಗುಡಿ ಸಿನಿಮಾದ ಬಗ್ಗೆ ಅಪ್ಪು ಬಗ್ಗೆ ಏನೇನ್ ಮಾತಾಡಿದ್ರು ಎಸ್ ಸೌಮ್ಯ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಕೊನೆಯ ಚಿತ್ರ ಗಂಧದ ಗುಡಿಯ ಒಂದು ವಿಶೇಷ ಪ್ರದರ್ಶನ ಒರಾಯನ್ ಮಾಲ್ನಲ್ಲಿ ನಡೆಯತಾ ಇದೆ ಅಂತ ಅನ್ಬಹುದು ಏನು ಒರಾಯನ್ ಮಾಲ್ನ ಮೂರು ಸ್ಕ್ರೀನ್ ಗಳಲ್ಲಿ ಒಂದು ವಿಶೇಷವಾದಂತ ಒಂದು ಸೆಲೆಬ್ರಿಟಿ ಶೋ ಈಗಾಗಲೇ ಅರೇಂಜ್ ಆಗಿದೆ ಸೋ ಈಗಾಗಲೇ ಸಾಕಷ್ಟು ಕಲಾವಿದರು ಈ ಒಂದು ಸಿನಿಮಾವನ್ನು ನೋಡೋದಕ್ಕೆ ಬಂದು ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರಿಗೆ ಒಂದು ನಮನವನ್ನು ಈ ಸಿನಿಮಾ ನೋಡುವ ಮುಖಾಂತರ ಅವರ ಒಂದು ಕನಸಿನ ಚಿತ್ರಕ್ಕೆ ಒಂದು ಸಾಥ್ ನೀಡಿಕೊಡೋದಕ್ಕೆ ಬಂದಿದ್ದಾರೆ ಅಂತ ಅನ್ಬಹುದು ಏನು ಸಿನಿಮಾವನ್ನು ನೋಡೋದಕ್ಕೆ ಬಂದಂತ ಬ್ಯೂಟಿ ಕ್ವೀನ್ ರಮ್ಯಾ ಅವರು ಕೂಡ ನಮ್ಮ ಮಾಧ್ಯಮಗಳ ಜೊತೆ ಮಾತನಾಡಿ ಒಂದು ಚಿತ್ರದ ಬಗ್ಗೆ ಮಾತಾಡೋ ಮುಖಾಂತರ ಯಾವತ್ತಿದ್ರೂ ಕೂಡ ಪುನೀತ್ ರಾಜಕುಮಾರ್ ಅವರೇ ನನಗೆ ಬೆಸ್ಟ್ ಸ್ಟಾರ್ ಆಗಿರುವಂತವರು ಅವರ ಒಂದು ನೆನಪಿಗಾಗಿ ಅವರಿಗಾಗಿಸ್ಕರ ನಾನು ಪುನೀತ ಪರ್ವ ಚಿತ್ರದ ಒಂದು ಕಾರ್ಯಕ್ರಮದಲ್ಲಿ ಅವರಿಗಾಗಿ ನಾನು ಒಂದು ಡ್ಯಾನ್ಸ್ ಕೂಡ ಮಾಡಿದೆ ಅಲ್ಲದೆ ಈಗ ಈ ಒಂದು ಸಿನಿಮಾವನ್ನು ನಾನು ನೋಡೋದಕ್ಕೆ ಬಂದಿದ್ದೀನಿ ಈ ಸಿನಿಮಾವನ್ನು ನೋಡಿದ್ರೆ ನಾನು ಖಂಡಿತವಾಗ್ಲೂ ಅಳು ಅತ್ತೆ ಹೇಳ್ತೀನಿ ಈ ಚಿತ್ರದ ಟ್ರೈಲರ್ ಕೂಡ ನನಗೆ ಸಾಕಷ್ಟು ಇಷ್ಟ ಆಗಿದೆ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಸಿನಿಮಾವನ್ನು ಬೆಳ್ಳಿ ಪರದೆ ಮೇಲೆ ನೋಡಿ ಅನ್ನುವಂತ ಒಂದು ಮನವಿಯನ್ನು ಅಭಿಮಾನಿಗಳಲ್ಲಿ ಮಾಡಿದ್ರು ಅದೇ ರೀತಿ ಪ್ರಜ್ವಲ್ ದೇವರಾಜ್ ಇರಬಹುದು ಜೊತೆಗೆ ದೇವರಾಜ್ ಅವರು ರಾಘವೇಂದ್ರ ರಾಜಕುಮಾರ್ ದೊಡ್ಡಮನೆ ಸಾಕಷ್ಟು ಕಲಾವಿದರು ಕೂಡ ಈ ಒಂದು ಸಿನಿಮಾವನ್ನು ನೋಡೋದಕ್ಕೆ ಬಂದಿದ್ದಾರೆ ಅದರ ಜೊತೆಗೆ ಕಾಂತಾರ ಚಿತ್ರದ ನಿರ್ದೇಶಕರಾದ ನಟ ರಿಷಬ್ ಶೆಟ್ಟಿ ಅವರು ಕೂಡ ಬಂದಿದ್ರು ಅವರ ಜೊತೆ ರಕ್ಷಿತ್ ಶೆಟ್ಟಿ ಅವರ ಮಡದಿ ಆದಂತ ಪ್ರಣತಿ ಅವರು ಕೂಡ ಬಂದಿ ಒಟ್ಟಾರೆ ಕಾಂತಾರ ಸಿನಿಮಾ ನೋಡೋದಕ್ಕೆ ಸ್ಯಾಂಡಲ್ವುಡ್ನ ಬಹುತೇಕ ನಟ ನಟಿಯರು ಬಂದಿದ್ದಾರೆ ಆದರೆ ಇನ್ನೂ ಕೂಡ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಈ ಒಂದು ಪ್ರೀಮಿಯರ್ ಶೋಗೆ ಬಂದಿಲ್ಲ ಜೊತೆಗೆ ಶಿವಣ್ಣ ಕೂಡ ಬಂದಿಲ್ಲ ಏನಕ್ಕೆ ಅಂತಂದರೆ ನಾಳೆ ಬೆಳಗ್ಗೆ 8 ಗಂಟೆಗೆ ನರ್ತಕಿ ಚಿತ್ರಮಂದಿರದಲ್ಲಿ ಅಭಿಮಾನಿಗಳ ಜೊತೆ ಈ ಒಂದು ಸಿನಿಮಾವನ್ನು ನೋಡೋದಕ್ಕೆ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ನಿರ್ಧಾರ ಮಾಡಿರೋದ್ರಿಂದ ಈ ಒಂದು ಪ್ರೀಮಿಯರ್ ಶೋಗೆ ಇನ್ನೂ ಬಂದಿಲ್ಲ ಆದರೆ ಪ್ರೀಮಿಯರ್ ಶೋ ಬಿಡುವಂತಹ ಸಮಯಕ್ಕೆ ಬಂದು ಎಲ್ಲ ಸೆಲೆಬ್ರಿಟಿಗಳ ಒಂದು ಆ ಚಿತ್ರದ ಬಗ್ಗೆ ಅವರಿರುವಂತಹ ಒಂದು ಅಭಿಪ್ರಾಯವನ್ನು ಕೇಳೋದಕ್ಕೆ ಅಶ್ವಿನಿ ಪುನೀತ್ ರಾಜಕುಮಾರ್ ಇನ್ನು ಕೆಲವೇ ಕ್ಷಣಗಳಲ್ಲಿ ಒರಾಯನ್ ಮಾಲ್ಗೆ ಬರ್ತಾರೆ ಈಗಾಗಲೇ 6:30ಗೆ ಸಿನಿಮಾ ಶುರುವಾಗಿದೆ 90 ನಿಮಿಷಗಳ ಈ ಒಂದು ಸಿನಿಮಾ ಇನ್ನು ಕೆಲವೇ ಗಂಟೆಗಳಲ್ಲಿ ಮುಕ್ತಾಯ ಆಗುತ್ತೆ ಗಂಧದ ಗುಡಿ ಬೆಳ್ಳಿ ಪರದೆ ಮೇಲೆ ಪುನೀತ್ ರಾಜಕುಮಾರ್ ಯಾವ ರೀತಿ ಕಾಣಿಸಿದ್ದಾರೆ ಅನ್ನುವಂತದ ಒಂದು ಅಭಿಪ್ರಾಯವನ್ನು ಕೆಲವೇ ಕ್ಷಣಗಳಲ್ಲಿ ನಮಗೆ ಸಿಗುತ್ತೆ ಸೌಮ್ಯ ಥ್ಯಾಂಕ್ ಯು ಸತೀಶ್ ತಮ್ಮ ಇನ್ಫರ್ಮೇಷನ್ ಗೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ ವೆಲ್ಕಮ್ ಬ್ಯಾಕ್ ದಾವಣಗೆರೆಯಲ್ಲಿ ಗಂಧದ ಗುಡಿಯ ಪ್ರೀಮಿಯರ್ ಶೋ ತೆರೆ ಮೇಲೆ ಅಪ್ಪು ಕಾಣ್ತಿದ್ದಂತೆ ಕುಣಿದು ಕುಪ್ಪಳಿಸಿದ್ದಾರೆ ಫ್ಯಾನ್ಸ್ ದಾವಣಗೆರೆ ಮೂವಿ ಟೈಮ್ಸ್ ನಲ್ಲಿ ಫ್ಯಾನ್ಸ್ ಸಂಭ್ರಮ ಆಚರಣೆ ಮಾಡಿದ್ದಾರೆ ಇನ್ನು ಶಿವಮೊಗ್ಗದಲ್ಲೂ ಕೂಡ ಗಂಧದ ಗುಡಿ ಪ್ರೀಮಿಯರ್ ಶೋ ಆಯೋಜನೆ ಮಾಡಲಾಗಿತ್ತು ಭರತ್ ಸಿನಿಮಾಸ್ ನಲ್ಲಿ ಪ್ರೀಮಿಯರ್ ಶೋ ನಡೀತಾ ಇದೆ ಪ್ರೀಮಿಯರ್ ಶೋ ಒಂದ್ ಕಡೆ ಸಂಭ್ರಮ ಇದ್ರೆ ಮತ್ತೊಂದ್ ಕಡೆ ನೋವಿನಲ್ಲಿ ಸಿನಿಮಾವನ್ನ ಅಭಿಮಾನಿಗಳು ವೀಕ್ಷಿಸಿದ್ದಾರೆ ಇನ್ನು ಬೀದರ್ನ ಸ್ವಪ್ನ ಚಿತ್ರಮಂದಿರದಲ್ಲಿ ಪ್ರೀಮಿಯರ್ ಶೋ ನಡೀತಾ ಇದೆ ಗುಂಪ ನಗರದಲ್ಲಿರುವ ಸ್ವಪ್ನ ಥಿಯೇಟರ್ ನಲ್ಲಿ ಉತ್ಸಾಹದಿಂದಲೇ ಅಭಿಮಾನಿಗಳು ಸಿನಿಮಾವನ್ನ ವೀಕ್ಷಿಸುತ್ತಿದ್ದಾರೆ ಇನ್ನು ಪುನೀತ್ ರಾಜಕುಮಾರ್ ಟ್ವಿಟರ್ ಖಾತೆಯಿಂದ ಟ್ವೀಟ್ ಅಪ್ಪು ನಿಧನದ ಬಳಿಕ ಮೊದಲ ಬಾರಿಗೆ ಅದೇ ಖಾತೆಯಿಂದ ಟ್ವೀಟ್ ಮಾಡಲಾಗಿದೆ ಕಳೆದ ವರ್ಷ ಅಕ್ಟೋಬರ್ 26 ಕ್ಕೆ ಗಂಧದ ಗುಡಿ ಅಪ್ಡೇಟ್ ಟ್ವೀಟ್ ಮಾಡಿದ್ರು ಅಪ್ಪು ಈಗ ಈ ಟ್ವೀಟ್ ಮತ್ತೆ ವೈರಲ್ ಆಗಿದೆ ಅವತ್ತು ಮಾಡಿದ ಟ್ವೀಟ್ 3 ದಿನದ ಬಳಿಕ ನಮ್ಮನ್ನ ಅಗಲಿದ್ರು ಅಪ್ಪು ಈಗ ಮತ್ತೆ ಅದೇ ಗಂಧದ ಗುಡಿಗಾಗಿ ಅಪ್ಪು ಜೀವಂತ ಅನ್ನುವಂಥ ರೀತಿಯಲ್ಲಿ
ವೈರಲ್ ಆಗ್ತಾ ಇರುವಂತದ್ದು. ಪುನೀತ ಪರ್ವದಲ್ಲಿ ಗುಡ್ ನೈಟ್ ಹೇಳಿದ ಅಪ್ಪು ವಿಡಿಯೋವನ್ನು ಕೂಡ ಶೇರ್ ಮಾಡಲಾಗಿದೆ. ನಾಳೆ ಬೆಳಗ್ಗೆ 10 ಗಂಟೆ ಒಳಗೆ ಗಂಧದ ಗುಡಿ 50 ಶೋ ಆಗುತ್ತೆ. ಬೆಂಗಳೂರಿನ ಫೋರಂ ಮಾಲ್, ವೆಗಾ ಸಿಟಿ, ಓರಿಯನ್ ಮಾಲ್, ವೈಷ್ಣವಿ ಮಾಲ್, ಜಿಟಿ ಮಾಲ್ಗಳಲ್ಲಿ 50 ಪ್ರದರ್ಶನ ಆಗಲಿದೆ. ಈ ಬಗ್ಗೆ ಹೊಂಬಾಳೆ ಫಿಲ್ಮ್ಸ್ ಕ್ರಿಯೇಟಿವ್ ಪ್ರೊಡ್ಯೂಸರ್ ಕಾರ್ತಿಕ್ ಗೌಡ ಟ್ವೀಟ್ ಮಾಡಿ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ವಿದೇಶಗಳಲ್ಲೂ ಕೂಡ ಗಂಧದ ಗುಡಿ ರಿಲೀಸ್ ಆಗಲಿದೆ. ಸಿಂಗಾಪುರ್, ಅಮೆರಿಕ, ಆಸ್ಟ್ರೇಲಿಯಾಗಳಲ್ಲೂ ಪರಮಾತ್ಮನ ದರ್ಶನ ಆಗುತ್ತೆ. 100ಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಗಂಧದ ಗುಡಿ ರಿಲೀಸ್ ಆಗ್ತಾ ಇದೆ. ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.